ಏನಾರ ಮಾಡಿಸ ನೀನ್ ರೆಡಿ ಮಾಡ್ಕ ಮೆದನಿಗೆ ನಿನ್ ಜವಾಬ್ದಾರಿ ನೀನ್ ರೆಡಿ ಮಾಡ್ಬೇಕು ಓಪನ್ ಇರುತ್ತೆ ರೇಣುಕ ಮಂದಿರ ಓಪನ್ ಇರ್ತೈತೆ ಎರಡು ಗಂಟೆಯಿಂದನೇ ಓಪನ್ ದಿನಾಂಕ 23-24ರಂದು ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾದ ಮಹಾ ಅಧಿವೇಶನ ನಡೆಯಲಿದೆ. ಈ ಅಧಿವೇಶನಕ್ಕೆ ನಾಡಿನಾದ್ಯಂತ ಜಗದ್ಗುರುಗಳು, ಅರಗುರು ಚರಮೂರ್ತಿಗಳು, ರಾಜಕೀಯ ಧುರೀಣರು, ರಾಜಕೀಯ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ಅಧ್ಯಕ್ಷತೆಯಲ್ಲಿ ಈ ಸಮಾರಂಭ ನಡೆಯಲಿದೆ. ಇದೊಂದು ಐತಿಹಾಸಿಕ ಸಮಾವೇಶ, ಸುಮಾರು 60 ವರ್ಷಗಳ ನಂತರ ದಾವಣಗೆರೆ ಮಹಾನಗರದಲ್ಲಿ ನಡೆಯುತ್ತಿದೆ. ಬೆಳಿಗ್ಗೆ 10:35ಕ್ಕೆ ಶ್ರೀಮದ್ ಅಭಿನವ ರೇಣುಕಾ ಮಂದಿರದಿಂದ ಮೆರವಣಿಗೆ ಮುಖಾಂತರ ಅಧ್ಯಕ್ಷರನ್ನು ವೇದಿಕೆಗೆ ಕರೆತರ್ತೇವೆ. 12:30ಕ್ಕೆ ನಮ್ಮ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ಇದನ್ನು ಉದ್ಘಾಟನೆಯನ್ನು ಸುತ್ತೂರು ಶಿವರಾತ್ರಿ ದೇಶಿಕೇಂದ್ರ ಜಗದ್ಗುರುಗಳು ಮಹಾಸ್ವಾಮಿಗಳು ಉದ್ಘಾಟನೆ ಮಾಡ್ತಾರೆ. ಇದರಲ್ಲಿ 6 ಜನ ಸ್ವಾಮೀಜಿ ಜಗದ್ಗುರುಗಳು ಸಾನ್ನಿಧ್ಯ ವಹಿಸ್ತಾರೆ. ಸಿರಿಗೇರಿ ಜಗದ್ಗುರುಗಳು, ಸಿದ್ಧಗಂಗಾ ಜಗದ್ಗುರುಗಳು, ಮೂರ್ಸಾಲ್ ಮಠದ ಜಗದ್ಗುರುಗಳು, ಶ್ರೀಶೈಲ ಜಗದ್ಗುರುಗಳು, ಹರಿಹರ ಪಂಚಮಸಾಲಿ ಜಗದ್ಗುರುಗಳು, ಗದಗಿನ ಪುಟ್ಟರಾಜಗಾವ್ಯಗಳ ಆಶ್ರಮದ ಕಲ್ಲಯ್ಯಜ್ಜನವರು ವಹಿಸ್ತಾರೆ. ನಾಡಿನಾದ್ಯಂತ ಎಲ್ಲ ರಾಜಕೀಯ ಮುಖಂಡರು, ಸಚಿವರು, ಮಾಜಿ ಸಚಿವರು, ಶಾಸಕರು, ಲೋಕಸಭಾ ಸದಸ್ಯರು ಪಾಲ್ಗೊಳ್ತಾರೆ. ಎಲ್ಲ ಸಿದ್ಧತೆ ನಡೀತಾ ಇದೆ. ನಾವು 1,000 ಬಸ್ ಬರುವ ನಿರೀಕ್ಷೆಯಲ್ಲಿ ಇದ್ದೇವೆ ಮತ್ತು ಇಲ್ಲಿ ಸುಮಾರು 2 ಲಕ್ಷ ಜನಕ್ಕೆ ನಾವು ಭೋಜನ ವ್ಯವಸ್ಥೆ ಮಾಡಿದ್ದೇವೆ. ಎಲ್ಲ ಅಚ್ಚುಕಟ್ಟಾಗಿ ನಡೀತಾ ಇದೆ. 220-400 ಪೆಂಡಾಲ್ ಹಾಕಿದ್ದೇವೆ, 60-100 ವೇದಿಕೆ ಸಿದ್ಧಪಡಿಸಿದ್ದೇವೆ. ಎಲ್ಲ ಕಾರ್ಯಕ್ರಮಗಳು ಆನಗಲ್ ಕುಮಾರಸ್ವಾಮಿಗಳ ಆಶೀರ್ವಾದದಿಂದ ಚೆನ್ನಾಗಿ ನಡೀತಾ ಇದೆ. ನಿರ್ಣಯ 24ನೇ ತಾರೀಕು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಿರ್ಣಯ ಮಂದಿಸ್ತಾರೆ, ಅವತ್ತು ನಿಮಗೆಲ್ಲ ತಿಳಿಪಡಿಸ್ತೇವೆ. ಎಲ್ಲ ಜಗದ್ಗುರುಗಳನ್ನು ಇನ್ವೈಟ್ ಮಾಡಿದ್ದೇವೆ, ಯಾರೂ ಬೇಜಾರಿಲ್ಲ. ವೀರಶೈವ ಲಿಂಗಾಯತ ಸಮಾಜ ಒಂದೇ ಆಗಿ ಹೊರಹೊಮ್ಮಿ ವಿಶ್ವದಲ್ಲೇ ಒಂದು ನಮ್ಮದು ಒಳ್ಳೆ ಸಮಾಜ ಅನ್ನೋದು ಇದಾಗುತ್ತೆ. ಎಲ್ಲ ಒಂದೇ, ನಮ್ಗೆ ಆಹ್ವಾನ ಕೊಟ್ಟಿಲ್ಲ, ಎಲ್ಲ ಒಂದೇ. ನಮಸ್ಕಾರ. ಅಧಿವೇಶನ ಕಾರ್ಯಕ್ರಮ 23-24ರಂದು ಜರುಗಲಿದೆ. ರಾಜ್ಯದ ಎಲ್ಲ ಭಾಗದ ಜನರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಮಹಾಸಭಾದ ವತಿಯಿಂದ ಕಳಕಳಿಯಾಗಿ ಕೇಳಿಕೊಳ್ಳುತ್ತೇನೆ. ನಾಳೆ ಕಾರ್ಯಕ್ರಮಕ್ಕೆ ಯಾವ ರೀತಿ ಸಂಘಟನೆ ಯುವಕರನ್ನೆಲ್ಲ ಈಗಾಗಲೇ ರಾಜ್ಯದ ಎಲ್ಲ ಭಾಗದ ಯುವಕರಿಗೂ ಕರೆಯನ್ನು ಕೊಟ್ಟಿರತಕ್ಕಂಥ ಕೆಲಸಗಳನ್ನು ಮಾಡಲಾಗಿದೆ. ಎಲ್ಲ ಯುವಕರು ಬಂದು ಈ ಕಾರ್ಯಕ್ರಮಕ್ಕಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಎಲ್ಲರೂ ತಮ್ಮ ವಹಿಸಿರ್ತಕ್ಕಂಥ ಜವಾಬ್ದಾರಿಯನ್ನು ಅಚ್ಚಕಟ್ಟಾಗಿ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಪ್ರಯತ್ನವನ್ನು ಪಡುತ್ತಿದ್ದಾರೆ.